ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ. ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಇವತ್ತಿನ ಸಂಚಿಕೆಯಲ್ಲಿ ಮಕ್ಕಳಿಗೆ ಎದೆಯಲ್ಲಿ ಕಟ್ಟತಕ್ಕಂಥ ಕಫದ ಸಮಸ್ಯೆಯಿಂದ ಪರಿಹಾರವನ್ನು ನೋಡೋಣ. ಈ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳಲ್ಲಿ ಕಫ ಪ್ರಕೃತಿ ಹೆಚ್ಚಾಗಿ ಇರ್ತದೆ. ಈ ಕಫ ಪ್ರಕೃತಿಯಲ್ಲಿ ಕಫಜ ವಿಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು ಹೆಚ್ಚಾಗಿ ಮಕ್ಕಳನ್ನು ಕಾಡ್ತಾ ಇರ್ತವೆ. ಅದರಲ್ಲಿ ಕೆಲವು ಮಕ್ಕಳಿಗೆ ಎದೆಯಲ್ಲಿ ಕಫ ಕಟ್ಕೊಳ್ಳುತ್ತೆ, ತುಂಬ ಡೇಂಜರ್. ಎಷ್ಟು ತೊಂದರೆ ಕೊಡುತ್ತಂದರೆ ಮಕ್ಕಳಿಗೆ ಸರಿಯಾಗಿ ಮಲಗಲಿಕ್ಕಾಗೋದಿಲ್ಲ. ಪದೇ ಪದೇ ಕೆಮ್ಮು, ಗಂಟಲೆಲ್ಲ ನೋವು, ಮಕ್ಕಳಿಗೆ ಮೈಕೈಯೆಲ್ಲ ನೋವು, ಎದೆ ನೋವು, ತುಂಬ ಅದರಿಂದ ಮಕ್ಕಳಿಗೆ ತೊಂದರೆ ಆಗ್ತಾ ಇರ್ತದೆ. ಕೆಲವೊಮ್ಮೆ ಅದರಿಂದ ಬೇರೆ ಬೇರೆ ದೊಡ್ಡ ದೊಡ್ಡ ಸಮಸ್ಯೆಗಳು ಆಗ್ತವೆ. ಹಾಗಾಗಿ ಈ ಸಮಸ್ಯೆಗೆ ನೀವು ನೈಸರ್ಗಿಕವಾಗಿರ್ತಕ್ಕಂಥ ಪರಿಹಾರವನ್ನು ಕಂಡುಕೊಳ್ಳೋದು ಬಹಳ ಮುಖ್ಯ. ಇದಕ್ಕೆ ಹೆಚ್ಚಾಗಿ ಆ್ಯಂಟಿಬಯೋಟಿಕ್ ಕೊಡೋದು, ನೆಬಲೈಸೇಷನ್ ಕೊಡೋದು, ಹೆಚ್ಚಾಗಿ ಏನೇನೋ ಅಸ್ತಮಾ ಬಂತು ಅಂಥೇಳಿ ಅದು ಪಂಪ್ ಕೊಟ್ಟಿರ್ತಾರೆ ಬಾಯಲ್ಲಿ ಹೊಡ್ಕೊಳ್ಳಿಕ್ಕೆ. ಇಂಥ ಕೆಮಿಕಲ್ ಔಷಧಿಗಳನ್ನ ಹೆಚ್ಚಾಗಿ ಬಳಸೋದ್ರಿಂದ ತುಂಬ ತೊಂದರೆ ಆಗುತ್ತೆ. ಇಂಗ್ಲೀಷ್ ಔಷಧಿಗಳ ವಿರೋಧಿಗಳಲ್ಲ ನಾವು, ಆದರೆ ಆಪತ್ಕಾಲಕ್ಕೆ ಅವುಗಳನ್ನ ಬಳಸಬೇಕಾಗುತ್ತೆ. ಅದನ್ನೇ ನಿರಂತರವಾಗಿ ಬಳಕೆ ಮಾಡೋದು ಮಕ್ಕಳ ಆರೋಗ್ಯದಲ್ಲಿ ಅತ್ಯಂತ ಒಂದು ಕೆಟ್ಟ ಪರಿಣಾಮವನ್ನು ಬೀರ್ತದೆ. ಅದಕ್ಕಾಗಿ ತಾವು ಒಂದು ಮಾತನ್ನು ನೆನಪಿಟ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಏನಾದರೂ ಎದೆಯಲ್ಲಿ ಕಫ ಕಟ್ತಾ ಇದೆ ಅಂದರೆ ಚಿಕ್ಕ ವಯಸ್ಸಿನಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಆಸನ ಹೇಳ್ಕೊಡಿ. ಅದಕ್ಕೆ ವ್ಯಾಘ್ರಾಸನ ಅಂತ ಹೇಳ್ತಾರೆ. ಏನಿಲ್ಲ, ತುಂಬ ಸುಲಭ. ನಾಲಿಗೆ ಹೊರಗೆ ಹಾಕೋದು ನೀವು ಮಾಡಿ ಅವುಗಳ ಮುಂದೆ ಆ ಮಕ್ಕಳು ಕೂಡ ನಿಮ್ಮನ್ನು ನೋಡಿ ಮಾಡ್ತಾರೆ. ಹೇಗೆ? ಹೀಗೆ ಜೋರಾಗಿ ಗರ್ಜಿಸಬೇಕು. ಹೀಗೆ ಮಾಡ್ತಾ ಹೋದಾಗೆ ಶ್ವಾಸಕೋಶದ ಒಂದು ಶಕ್ತಿ ಹೆಚ್ಚಾಗುತ್ತೆ. ಗಂಟಲಲ್ಲಿ ಕಫ ಕಟ್ಟಿಕೊಂಡ್ರೆ ಸಂಪೂರ್ಣ ಹೊರಗಡೆ ಬರ್ತದೆ. ಸಂಪೂರ್ಣವಾಗಿ ಕಫಜ ರೋಗಗಳು ಮಕ್ಕಳ ಒಂದು ದೇಹದಿಂದ ಸಂಪೂರ್ಣವಾಗಿ ಹೊರ ಹೋಗ್ತವೆ. ಹಾಗೆ ಅದರ ಜೊತೆಗೆ ಒಂದು ಮನೆಮದ್ದು ಏನಂತ ಹೇಳಿದ್ರೆ, ಚೆನ್ನಾಗಿ ಹಸಿ ಅರಿಶಿನ ತೊಗೊಂಡು ಜಜ್ಜಿದ ರಸ ತೆಗಿರಿ. ಅದರ ಸಮ ಪ್ರಮಾಣದಲ್ಲಿ ನೀವೇನು ಹಾಕಬೇಕು ಅಂತ ಹೇಳಿದ್ರೆ, ಈ ತುಪ್ಪ ಹಾಕಬೇಕು. ತುಪ್ಪ, ನಾಟಿ ಹಸುವಿನ ತುಪ್ಪ ಎರಡೂ ಸೇರಿಸಿ ಸ್ವಲ್ಪ ಸಣ್ಣ ಒಲೆಯಲ್ಲಿ ಕುದಿಸಿ. 100 ಗ್ರಾಮ್ ಹಸುವಿನ ತುಪ್ಪ ಆದರೆ 100 ml, ಹಸುವಿನ ತುಪ್ಪ ಆದರೆ 100 ml ಹಸಿ ಅರಶಿನದ ರಸ, ಜಜ್ಜಿ ತೆಗೆದಿರ್ತಕ್ಕಂಥ ರಸ, ಇವೆರಡನ್ನೂ ಸೇರಿಸಿ ಕುದಿಸಿ ಅದನ್ನೇನು ಮಾಡಬೇಕು ಅಂತೇಳಿದರೆ, ಅದರಲ್ಲಿ ಅರಶಿನದಲ್ಲಿರ್ತಕ್ಕಂಥ ನೀರಿನ ಅಂಶ ಹೋಗೋವರೆಗೂ ಕುದಿಸ್ಬೇಕು. ಕುದ್ದು ಆ ಒಂದು ಔಷಧಿ ತತ್ವ ತುಪ್ಪದ ಜೊತೆಗೆ ಸೇರಿಕೊಳ್ತದೆ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ತುಪ್ಪವನ್ನು ಏನು ಮಾಡಬೇಕು, ಮಕ್ಕಳಿಗೆ ಪ್ರತಿದಿನ ಬೆಳಗ್ಗೆ ಏನು ಮಾಡಬೇಕು, ಸ್ಟೀಮ್ ಕೊಡಬೇಕು. ಸ್ಟೀಮ್ ಹೇಗೆ ಕೊಡೋದು? ಮಕ್ಕಳು ಸ್ಟೀಮ್ ತೊಗೊಳ್ಳಿಕ್ಕೆ ಆಗೋದಿಲ್ಲ ಸರಿಯಾಗಿ ಬಗ್ಗಿ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಕುಕ್ಕರ್ನ ವಿಸಿಲ್ ಇರ್ತಲ್ಲ, ಆ ವಿಸಿಲ್ ತೆಗೆದು ಅದರಲ್ಲಿ ಮೇಲೆ ಈ ಗ್ಯಾಸ್ ಪೈಪನ್ನು ಹಾಕಬೇಕು. ಗ್ಯಾಸ್ ಪೈಪನ್ನು ಹಾಕಿದಾಗ ಆ ಸ್ಟೀಮ್ ಏನಾಗುತ್ತೆ, ಆ ಪೈಪಲ್ಲಿ ಬರ್ತದೆ. ಅದನ್ನು ಮಕ್ಕಳಿಗೆ ಸ್ವಲ್ಪ ದೂರ ಹಿಡಿಬೇಕು. ದೂರ ಹಿಡಿದ್ರೆ ಏನಾಗುತ್ತೆ, ನೀರು ಸಿಡಿಯೋದಿಲ್ಲ, ಬಿಸಿನೀರು ಸಿಡಿತಾ ಇರ್ತದೆ. ಅದಕ್ಕೆ ಆ ಒಂದು ಪೈಪನ್ನು ದೂರ ಹಿಡಿಬೇಕು. ಆ ಒಂದು ಹಬೆಯನ್ನು ಮಕ್ಕಳಿಗೆ ಕೊಡಬೇಕು. ಅದನ್ನು ಆದಮೇಲೆ ಮಕ್ಕಳನ್ನು ಚೆನ್ನಾಗಿ ಒರೆಸಿ ಈ ಏನು ತಯಾರಿಸಿರ್ತಿರ್ತಲ್ಲ ತುಪ್ಪ ಮತ್ತು ಅರಶಿನದ ರಸದ ಒಂದು ಡ್ರಾಪು, ಇದನ್ನು 6ರಿಂದ 8 ಹಾಕ್ಬೇಕು, 2 ಮೂಗಿಗೆ ಹಾಕಿ ಮಕ್ಕಳಿಗೆ ಏನು ಮಾಡು ಅಂತ ಹೇಳ್ಬೇಕಂದ್ರೆ ಮಾಡು ಅಂತ ಹೇಳಬೇಕು. ಅದಾದಮೇಲೆ ಕಫ ಹೊರಗಡೆ ಬರ್ತಾ ಹೋಗುತ್ತೆ. ಮತ್ತು ಮೂಗಿನಲ್ಲೂ ಕೂಡ ಇವೆಲ್ಲ ಸಡಿಲಾಗಿ ಇಲ್ಲೆಲ್ಲ ಕಫ ಎಲ್ಲ ಸಂಗ್ರಹಣೆ ಆಗಿರ್ತಕ್ಕಂಥ ಸಡಿಲಾಗ್ತದೆ. ಆಮೇಲೆ ಸ್ವಲ್ಪ ಮಕ್ಕಳಿಗೆ ಸ್ವಲ್ಪ ಸೀನಿಸಬೇಕು. ಸೀನಿಸಿ ಸಂಪೂರ್ಣವಾಗಿ ಆ ಕಫವನ್ನು ಹೊರಗೆ ತೆಗೆದು, ಮತ್ತು ಸ್ವಲ್ಪ ದೊಡ್ಡವರು ಸ್ವಲ್ಪ ಒಂದು 4-5 ವರ್ಷದ ಮಕ್ಕಳಿದ್ದರೆ ಅಂತ ಕ್ಯಾಕರಿಸಿ ಉಗಿ ಅಂತ ಅವ್ರಿಗೆ ಹೇಳ್ಕೊಡ್ಬೇಕು. ಹಾಗೆ ಉಗಿದಾಗ ಕಫ ಎಲ್ಲ ಹೊರಗಡೆ ಬರುತ್ತೆ, ಶ್ವಾಸಕೋಶ ಕ್ಲೀನ್ ಆಗುತ್ತೆ. ಶ್ವಾಸಕೋಶದಲ್ಲಿ ಕಟ್ಟಿರತಕ್ಕಂಥ ಕಫ, ಮುಖದ ಎಲ್ಲ ಈ ಕಣ್ಣಲ್ಲಿ ಎಲ್ಲ ಒಂದು ಸೈನಸ್ ಗ್ಲ್ಯಾಂಡ್ಸ್ ಇರ್ತವೆ, ಇಲ್ಲೆಲ್ಲ ಕಟ್ಟಿರ್ತದೆ ಕಫ. ಇಲ್ಲೆಲ್ಲ ಕಟ್ಟಿರ್ತಕ್ಕಂಥ ಕಫ ಎಲ್ಲ ಏನಾಗುತ್ತೆ, ಹೊರಗಡೆ ಬಂದು ಮಕ್ಕಳ ಒಂದು ಕಫಜ ರೋಗಗಳು ಕಮ್ಮಿ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಏನೇ ಕಫದ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ಆಯುರ್ವೇದದಲ್ಲಿ ಒಳ್ಳೆಯ ಔಷಧಿಗಳಿದ್ದಾವೆ. ಆಯುರ್ವೇದ ಮಕ್ಕಳ ಕಫಜ ರೋಗಗಳಿಗೆ ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸುತ್ತೆ ಅಂತಕ್ಕಂಥ ನಮ್ಮ ಅನುಭವದ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.